ಕೆಲವೊಂದು ಗ್ರಹಗಳ ಸಂಯೋಜನೆಯು 12 ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಅದರಲ್ಲೂ ಕೆಲ ಸಂಯೋಗ ಬಹಳ ವರ್ಷಗಳ ನಂತರ ಆದಾಗ ಹೆಚ್ಚು ಲಾಭ ಅಂದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಸದ್ಯದಲ್ಲಿಯೇ ಗಜಲಕ್ಷ್ಮಿ ರಾಜಯೋಗ ರೂಪುಗೊಳ್ಳಲಿದೆ. ಅದರಿಂದ ಯಾವೆಲ್ಲ ರಾಶಿಗೆ ಲಾಭ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೀನ ರಾಶಿಯಲ್ಲಿರುವ ಗುರು ಏಪ್ರಿಲ್ನಲ್ಲಿ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಸಮಯದಲ್ಲಿಯೇ ಚಂದ್ರ ಕೂಡ ಮೇಷರಾಶಿಯನ್ನು ಪ್ರವೇಶಿಸ್ತಾನೆ. ಗುರು ಮತ್ತು ಚಂದ್ರರ ಈ ಸಂಯೋಗವಾದಾಗ ಗಜಲಕ್ಷ್ಮಿ ಯೋಗ ಕೂಡ ಉಂಟಾಗುತ್ತೆ. ಇದರಿಂದಾಗಿ ಮೂರು ರಾಶಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಲಾಭವಾಗುತ್ತೆ, ಸಂಪತ್ತು ಕೂಡ ಹೆಚ್ಚಾಗುತ್ತೆ. ಯಾವ್ಯಾವ ರಾಶಿ ಹಾಗಾದರೆ ಅದು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿಯವರಿಗೂ ಕೂಡ ಇದರ ಪ್ರಯೋಜನ ಸಿಗುತ್ತೆ. ಚಂದ್ರ ಗುರುವಿನ ಸಂಯೋಗ ಈ ಮೇಷರಾಶಿಯವರಿಗೆ ಲಾಭವನ್ನು ತಡುತ್ತೆ. ಹಾಗೆ ಈ ಗಜಲಕ್ಷ್ಮಿ ಯೋಗ ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ಉದ್ಯೋಗಸ್ಥರಿಗೆ ಬಡ್ತಿ ಸಿಗುತ್ತೆ, ಸಂಬಳ ಸಹ ಹೆಚ್ಚಾಗತ್ತೆ. ನಿಮ್ಮ ಕೆಲಸವನ್ನು ಜನ ಗುರುತಿಸಿ ನಿಮ್ಮನ್ನು ಪ್ರಶಂಸೆ ಮಾಡ್ತಾರೆ. ವೈಯಕ್ತಿಕ ಬದುಕು ಸಹ ಬಹಳ ಚೆನ್ನಾಗಿರುತ್ತೆ. ಸಂತೋಷ ಮತ್ತು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಹೆಚ್ಚಾಗತ್ತೆ. ಈ ಸಮಯದಲ್ಲಿ ಆದಾಯ ಹೆಚ್ಚಾಗತ್ತೆ. ನೀವು ಯಾವುದೇ ಕೆಲಸ ಮಾಡಲು ನಿರ್ಧರಿಸಿದರೂ ಅದರಲ್ಲಿ ಲಾಭ ಸಿಗುತ್ತೆ. ಹೊಸ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡೋದಕ್ಕೆ ಇದು ಬಹಳ ಒಳ್ಳೆಯ ಸಮಯ ಮೇಷರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೂ ಕೂಡ ಈ ರಾಜಯೋಗ ಸಿಗುತ್ತೆ. ಯಾವ ರೀತಿ ಗಜಲಕ್ಷ್ಮಿ ರಾಜಯೋಗದಿಂದ ಮಿಥುನ ರಾಶಿಯವರಿಗೆ ಬಹಳ ಲಾಭ ಆಗುತ್ತೆ. ಈ ಸಮಯದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ವ್ಯಾಪಾರಿಗಳಿಗೆ ಹೊಸ ಹೊಸ ಯೋಜನೆಯಲ್ಲಿ ಹೂಡಿಕೆ ಮಾಡೋದರಿಂದ ಲಾಭ ಸಿಗುತ್ತೆ. ಒಂದು ಅರ್ಥದಲ್ಲಿ ಹೇಳೋದಾದರೆ ಇವರ ಬದುಕು ಬದಲಾಗುತ್ತೆ. ಮಿಥುನ ರಾಶಿಯವರ ಬದುಕು ಬದಲಾಗುತ್ತೆ. ಇದರಿಂದ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಿನ ಗೌರವ ಹೆಚ್ಚಾಗತ್ತೆ. ಹಾಗೆಯೇ ಸಮಾಜದಲ್ಲಿ ಸಹ ನಿಮ್ಮ ಮಾತಿಗೆ ಬೆಲೆ ಸಿಗುತ್ತೆ. ಇತ್ತ ವೈಯಕ್ತಿಕ ಜೀವನದಲ್ಲೂ ಕೂಡ ಸಂತೋಷ ಮತ್ತು ನೆಮ್ಮದಿ ಕೂಡ ಹೆಚ್ಚಾಗತ್ತೆ. ಹಳೆಯ ಅನೇಕ ಸಮಸ್ಯೆಗಳಿಗೆ ಈ ಸಮಯದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಇನ್ನು ಧನುರಾಶಿಯವರಿಗೂ ಕೂಡ ಈ ರಾಜಯೋಗ ಇದೆ. ಗಜಲಕ್ಷ್ಮಿ ಯೋಗವು ಧನುರಾಶಿಯವರಿಗೆ ಶನಿ ಕಾಟದಿಂದ ಸಂಪೂರ್ಣ ಮುಕ್ತಿಯನ್ನು ನೀಡುತ್ತೆ. ಈ ಸಮಯದಲ್ಲಿ ನಿಂತು ಹೋಗಿದ್ದ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ. ಒಟ್ಟಾರೆ ಅದೃಷ್ಟ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಹೂಡಿಕೆಯಿಂದ ನಿಮಗೆ ಲಾಭವಾಗಲಿದೆ. ಹೊಸ ವ್ಯಾಪಾರ ಮಾಡೋದಕ್ಕೆ ನಿರ್ಧರಿಸಿದರೆ ಅದು ಕೂಡ ಬಹಳ ಒಳ್ಳೆಯದು. ಒಳ್ಳೆಯ ಸಮಯ ಇದು. ಕೆಲಸದಲ್ಲಿ ಸಹ ಪ್ರಗತಿಯಾಗುತ್ತೆ. ವೈಯಕ್ತಿಕ ಬದುಕು ಕೂಡ ಬಹಳ ಚೆನ್ನಾಗಿರುತ್ತೆ. ಈ ಮೂರು ರಾಶಿಯವರಿಗೆ ಇದರ ಪರಿಣಾಮ ಸಿಗುತ್ತೆ. ಮೇಷ, ಮಿಥುನ ರಾಶಿ ಮತ್ತು ಧನುರಾಶಿ, ಈ ಮೂರು ರಾಶಿಯವರಿಗೆ 12 ವರ್ಷದ ಬಳಿಕ ರಾಜಯೋಗ, ಕೋಟ್ಯಾಧಿಪತಿಯಾಗುವಂತಹ ಯೋಗ ಲಭಿಸ್ತಾ ಇದೆ. ಈ ಸಂದರ್ಭವನ್ನು ನೀವು ಸರಿಯಾಗಿ ಉಪಯೋಗಿಸಿಕೊಳ್ಬೇಕು. ನಿಮ್ಮ ಪ್ರಯತ್ನವೇ ಮುಂದಿನ ಜೀವನದ ಅಥವಾ ಮುಂದಿನ ಅದೃಷ್ಟದ ದಾರಿಯಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ 18 ಕರ್ನಾಟಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು.